ಕಡಿಮೆ ಎಣ್ಣೆ ಉಪಯೋಗಿಸಿ ತವದಲ್ಲಿ ಬಂಗುಡೆ ಫ್ರೈ ಹೇಗೆ ಮಾಡೋದು ಅಂತ ನಾವು ನೋಡೋಣ. ಇಲ್ಲಿ ನೀವು ಡಯಟಿಂಗ್ ಅಥವಾ ಕೊಲೆಸ್ಟ್ರಾಲ್ ಪ್ರಾಬ್ಲಮ್ ಇದ್ದರೆ ಈ ಥರ ಮಾಡಿ ನೋಡಿ. ನೋಡಿ, ಫಸ್ಟ್ ನಾನು ಬಂಗುಡೆ ಮೀನಿಗೆ ಮಸಾಲೆ ಹಾಕಿದ್ದೇನೆ. ಈ ಮಸಾಲೆ ರೆಸಿಪಿ ಬೇಕಿದ್ರೆ ಮೇಲೆ ಐ ಬಟನ್ ಒತ್ತಿ ಅಥವಾ ನಾನು ಕಮೆಂಟ್ಸಲ್ಲಿ ಶೇರ್ ಮಾಡ್ತೇನೆ. ಒಂದು ನಾನು ಅರ್ಧ ಕಟ್ ಮಾಡಿದ್ದೇನೆ, ಒಂದು ರೆಡಿ ನಾನು ಗೆರೆ ಹಾಕಿದ್ದೇನೆ. ಆಮೇಲೆ ಈಗ ನಾವು ಒಂದು ಪ್ಯಾನಿಗೆ ಈ ಬಾಳೆ ಎಲೆ ತಗೊಂಡು ಅದನ್ನು ಸ್ವಲ್ಪ ಹೀಗೆ ಸಾಫ್ಟ್ ಮಾಡಬೇಕು. ಆಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಅದರ ಮೇಲೆ ಒಂದು ಎಲೆ ಇಟ್ಟು ಈ ಬಂಗುಡೆಯನ್ನು ಹೀಗೆ ಇಟ್ಟು ಆಮೇಲೆ ಅದನ್ನು ಮಡಚಿ ನೀವು ಮೀಡಿಯಮ್ ಫ್ಲೇಮಲ್ಲಿ ಎರಡು ಸೈಡ್ ಕೂಡ ಅದನ್ನು ಫ್ರೈ ಮಾಡಬೇಕು. ಮೊದಲಿಗೆ ಮೀಡಿಯಮ್ ಫ್ಲೇಮಲ್ಲಿ ನಾವು ಫ್ರೈ ಮಾಡೋಣ. ಈಗ ನೋಡಿ, ಸ್ವಲ್ಪ ಫ್ರೈ ಆಗ್ತಾ ಬಂದಿದೆ. ಈಗ ನಾವು ಇದನ್ನು ತಿರುಗಿಸಿ ಇನ್ನೊಂದು ಸೈಡು ಕೂಡ ಹಾಗೆ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡೋಣ. ಸ್ವಲ್ಪ ಫ್ರೈ ಆದ ನಂತರ ನಾವು ಲೋ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಫ್ರೈ ಹಾಕಲಿಕ್ಕೆ ಬಿಡಬೇಕು. ನೋಡಿ, ಹೀಗೆ ಕಪ್ಪಾಗ್ತದೆ ಬಾಳೆಯಲ್ಲಿ, ಅದರ ಒಳಗೆ ನೋಡಿ ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಈ ರೀತಿ ಮಾಡೋದ್ರಿಂದ ಎಣ್ಣೆ ಕಡಿಮೆ ನೀವು ಬಳಸ್ಬೋದು, ನೀವು ಕಬ್ಬಿಣ ತವ ಕೂಡ ಯೂಸ್ ಮಾಡ್ಬೋದು. ನಿಮಗೆ ನಮ್ಮ ವಿಡಿಯೋ ಲೈಕ್ ಆಗುತ್ತೆ, ನಮಗೆ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡಿ.